टीवी न्यूज में स्वागत है आप सभी दर्शकों का। मैं आपके साथ मोहम्मद यूसुफ। विचार कांग्रेस आड़ी बीजेपी आड़ी अवकाश आम आदमी पक्ष जनरे मत बांधवरे बंदिदे समय बदलावणेगे देशद कोळ्ळेय तोळ्ळेयल्लु महिला घटक आम आदमी पक्ष महिला घटक बिजापुर अध्यक्ष नानी विनती जिले तालूक मटदा महिला कार्यकर्त रेडी अंतरती नानु प्रति जिले तालूक बरता सो नन महिला तैयार बरबंत कार्यकर्त महानगर पालिक वार्ड क्याडेट नम महिला टीम कूड़ा अलग बरते फोन मुखातर नमेंगे तुम्हें यहाँ टाइम बर नावे बंद अल प्रचार नागरिकू धन्यवाद नम पक्ष कार्यकर्त इंतवर शिव कोल्लारे बंद फोन सर निम्म प्रचार के बेरे बेरे जिले बंद रोटी मार्को बर्ती इंत कार्यकर्त नम पक्ष अदे रीति इवत्तु नम एल्ला अभ्यर्थी ना पक्ष वत अभिनंद सल सायकाल प्रचार शुरुदे गु नम महानगर पालिक कचेरी उद्घाटन आगे महानगर पालिक पक्ष नम बिजापुर महानगर पालिक सो अदे आ पवित्र का सोल्ले विजय शर्मा पृथ्वी रेड्डी यहा रीति ना प्रचार भागवु अंत दयु सुस्त पादयात्रा मूलक अंत अरेस्ट तक सायकाल प्रचार भागवंत ನಾನು ಮತ್ತೊಂದು ಸಲ ಇಲ್ಲಿ ಬಂದಂತ ಎಲ್ಲಾ ಕಾರ್ಯಕರ್ತರಿಗೆ ಕೋಟಿ ಕೋಟಿ ನಮನ ಹೇಳ್ತಾ ಇನ್ನೊಂದು ವಿಷಯ ಆಗಲೇ ಒಂದು ಸುದ್ದಿ ಬಂತು ಒಬ್ಬರು ಅಭ್ಯರ್ಥಿ ಹೇಳಿದ್ರು ನನಗೆ ಎಂತ ಬಸವನಪಟ್ಟಣದ ನಗರ ಶಾಸಕರಿಂದ ಕರೆ ಬರ್ತಾ ಟಿ ಅಂತ ಕರೆ ಬರ್ತಾ ಅಂತ ಹೇಳ್ತಾ ಇದ್ದಾರೆ ದಯವಿಟ್ಟು ಯಾರು ಹೆದರಬೇಕಾಗಿಲ್ಲ ಎಲ್ಲರೂ ನಾವು ಒಗ್ಗಟ್ಟಾಗಿದ್ದೀವಿ ಇಲ್ಲಿ ಯಾರೇ ಒಬ್ಬ ಅಭ್ಯರ್ಥಿಗೂ ಬೆದರಿಕೆ ಬಂದ್ರೆ ನನ್ನ ನಂಬರ್ ಕೊಡ್ತೀನಿ ನಂಬರ್ ಇಸ್ಕೊಳ್ಳಿ ಅವರಿಗೆ ಫೋನ್ ಮಾತಾಡ್ಸಿ ನಮ್ಮ ಅಧ್ಯಕ್ಷರಲ್ಲಿ ಅಷ್ಟೇ ಸಾವಿರ ಆಮೇಲೆ ನಮ್ಮ ಹೈಕೋರ್ಟ್ ಇಂದ ಕೂಡ ಕಾನೂನು ಸಲಹೆಗಾರ ಕೂಡ ಇಲ್ಲಿ ನಮ್ಮ ಬಿಜಾಪುರ ನಗರದಲ್ಲಿ ಇದ್ದಾರೆ ಸೊ ಯಾರು ಅಭ್ಯರ್ಥಿ ಹೆದರಬೇಕಾಗಿಲ್ಲ ಅಂತ ನಾನು ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತೀನಿ ದಯವಿಟ್ಟು ತಾವು ಪ್ರಚಾರದಲ್ಲಿ ಇಷ್ಟೇ ಯಾವ ರೀತಿ
ತಮ್ಮಂತೀರಾ ದಿನಗಳನ್ನು ಕೂಡ ತಾವು ಹಸಿವಿ ನಿಂತ ಎಲ್ಲ ಬಿಟ್ಬಿಟ್ಟು ನಾವು ತಾವು ಇದು ಮಾಡ್ತಾರ ಅಂತ ಪ್ರಚಾರ ಮಾಡ್ತಾರ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್ ಜೈ ಕರ್ನಾಟಕ. ನನಗೊಂದು ಮೆಸೇಜ್ ಬಂತು, ನಿಮ್ಮ ಆಮ್ ಆದ್ಮಿ ಪಕ್ಷದ ಪ್ರಚಾರ ನೋಡಿ ಯತ್ನಾಲ್ ಅವರು ಮತ್ತು ಎಂಪಿ ಪಾಟೀಲ್ ಅವರು ಭಯ ಪಡ್ಕೊಂಡಿದ್ದಾರೆ. ಆದರೆ ಆದರೆ ಇವತ್ತು ನಿಮ್ಮ ಶ್ರಮ ನಿಮ್ಮ ಉತ್ಸಾಹ ನೋಡಿ ಒಂದಂತೂ ಖಚಿತವಾಗಿದೆ, ವಿಜಯಪುರದಿಂದ ಕೇವಲ ಎಂಬಿ ಪಾಟೀಲ್ ಮತ್ತು ಯತ್ನಾಲ್ ಅವ್ರಿಗೆಲ್ಲ ಸಂದೇಶ ಹೋಗಿರೋದು, ಪ್ರತಿ ಒಂದು ಪಕ್ಷಕ್ಕೇನು ಒಂದು ಸಂದೇಶ ಹೋಗಿದೆ. ಆಮ್ ಆದ್ಮಿ ಪಕ್ಷ ಇಲ್ಲಿ ಅಕೌಂಟ್ ಓಪನ್ ಮಾಡಲ್ಲ. ಆಮ್ ಆದ್ಮಿ ಪಕ್ಷದ ಭವಿಷ್ಯದ ಕಾರ್ಪೊರೇಟರ್ಸ್ ಇಲ್ಲಿ ನಿಂತಿದ್ದಾರೆ. ಎಲ್ಲರೂ ಅವ್ರ ಚಪಾಲಿ ಹೊಡಿ. ನಮಗೆ ಇವತ್ತು ಇವತ್ತಿಂದ ನಮ್ಗೆ ಮಿಕ್ಕಿರೋದು ಕೇವಲ 7 ದಿವಸ. ನಮಗೆ ಕ್ರಾಂತಿ ಬೇಕಂದ್ರೆ ನಾವು ಸುಸ್ತು ಊಟ ನಿದ್ದೆ ಯೋಚನೆ ಮಾಡದೆ ಒಂದು 7 ದಿವಸ ನಾ ಶ್ರಮ ಪಟ್ಟರೆ ಕೇವಲ ನಾವು ಡೆಲ್ಲಿನಲ್ಲಿ ಗೆದ್ವಿ, ನಾವು ಪಂಜಾಬ್ನಲ್ಲಿ ಗೆದ್ವಿ, ಗುಜರಾತ್ನಲ್ಲಿ ಗೆಲ್ತೀವಿ ಅಂತ ಹೇಳೋ ಬದಲು ನಾವು ವಿಜಯಪುರದಲ್ಲಿ ಗೆದ್ದಿದ್ದೀವಿ. ಕರ್ನಾಟಕ ಕ್ಯಾಂಡಿಡೇಟ್ಸ್ ನಾನು ಇಷ್ಟೇ ಹೇಳೋದು, ವಿಜಯಭಾಯ್ ಆಲ್ರೆಡಿ ನಿಮ್ಗೆ ಟೈಮಿಂಗ್ ಕೊಟ್ಟಿದ್ದಾರೆ, ಆ ಟೈಮಿಂಗ್ ನಿಮ್ಗೆ ಮಾತ್ರ ಅಲ್ಲ ನನಗೇನು. ಯಾರು ನಿಮ್ಮ ವಾರ್ಡ್ ನಲ್ಲಿ ಏನಾದ್ರೂ ಕಾರ್ಯಕ್ರಮ ನೀವು ಆಯೋಜಿಸುತ್ತೀರಾ, ಪದಯಾತ್ರೆ ಇರ್ಲಿ ಮನೆ ಮನೆಗೆ ಹೋಗ ಇರ್ಲಿ, ನಾನು ಯಾರು ಕರೆದ್ರೇನು ನಾನು ನಿಮ್ ನಿಮ್ ವಾರ್ಡ್ ಬಂದು ನಿಮ್ಗೋಸ್ಕರ ಪ್ರಚಾರ ಮಾಡಿಕೊಡ್ತೀನಿ. ವಿನೋದ್ ಜಾಧವ್ ಅವರಿದ್ದಾರೆ, ದಯವಿಟ್ಟು ವಿನೋದ್ ಜಾಧವ್ ಅವ್ರ ಫೋನ್ ಮಾಡಿ ನೀನ್ ಎಷ್ಟೊತ್ತಿಗೆ ನಿಮ್ಗೆ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನಾನು ಅಲ್ಲಿ ಬರ್ತೀನಿ. ಒಂದು ಮಾತು ನಿಮ್ಮೆಲ್ಲರಿಗೆ ತಿಳಿಸ್ಬೇಕು ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಸರ್. ನನ್ನ ಅಭಿಪ್ರಾಯದಲ್ಲಿ ಇವತ್ತು ಸಾವಿರಾರು ಜನ ನಮ್ಮ ಪದಯಾತ್ರೆ ನಮ್ಮ ರ್ಯಾಲಿನ ನೋಡಿದ್ರು, ನೂರಾರು ಜನ ಸ್ಮೈಲ್ ಮಾಡಿ ನಮಸ್ಕಾರ ಅಂತ ಹೇಳಿದ್ರು. ನಾವು ಸುಮ್ಮನೆ ನಡ್ಕೊಂಡು ಹೋದ್ರೆ ಆಗಲ್ಲ, ಜನ ಆಲ್ರೆಡಿ ತೀರ್ಮಾನ ಮಾಡಿದ್ದಾರೆ ಅವ್ರಿಗೆ ಬದಲಾವಣೆ ಬೇಕು, ಆ ಬದಲಾವಣೆ ನಾವೇ ಅಂತ ಹೇಳ್ಕೊಳ್ಳಿಕ್ಕೆ ನೀವು ಪ್ರತಿ ಒಂದು ಮನೆಗೆ ಒಂದ್ಸಲಿ ಅಲ್ಲ ಎರಡು ಸತಿ ಹೋಗಿ ಬಾಗಿಲು ತಟ್ಟಿ. ನಿಮ್ಗೆ ಗೊತ್ತು, ಒಂದು ನಮ್ಮ ಮನೆಯಲ್ಲಿ ಒಂದು ಮದುವೆ ಇದ್ರೆ ನಾವು ವಾಟ್ಸ್ಆ್ಯಪ್ನಲ್ಲಿ ಮೆಸೇಜ್ ಹಾಕಿದ್ರೆ ಯಾರು ಬರಲ್ಲ, ಮನೆ ಮನೆಗೆ ಹೋಗಿ ನಾವು ಕರಿಬೇಕು. ಆ ಕಾರ್ಯದಲ್ಲಿ ನಾನು ಕೈ ಜೋಡಿಸ್ತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್ ಜೈ ಕರ್ನಾಟಕ. ಇಷ್ಟಪಡ್ತೀನಿ ನಮ್ಮ ಮಹಿಳೆಯರು 50% ವೋಟರ್ ಮಹಿಳೆಯರು, ಸೊ ಹಮಾರಿ ಮಹಿಳಾ ಖಾಸ್ ಕರ್ಕೆ ಆಮಿರ್ ಭಾಯಿ ಜೋ ಹಮಾರೇ ಮುಸ್ಲಿಂ ಬಾಂಧವ ಹೈ ಉನ್ಕೋ ಮೈ ಬೋಲ್ನಾ ಚಾಹತಾ ಹೂಂ ಕಿ ಹಮಾರಾ ವೋಟಿಂಗ್ ಪರ್ಸೆಂಟೇಜ್ ಕಮ್ ಹೋತಾ ಹೈ. ನಾವು ಬಹಳ ಲಕ್ಷ ಕೊಟ್ಟು ಮನೆ ಮನೆಗೆ ಹೋಗಿ ನಾವು ಸಮಾಜದ ಮೀಟಿಂಗ್ ಮಾಡಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ವೋಟಿಂಗ್ ಆಗ್ಬೇಕು. ಮತ್ತೆ ವೋಟಿಂಗ್ ದಿವಸ ನಮ್ಮ ಪೋಲಿಂಗ್ ಸ್ಟೇಷನ್ ಮುಂದೆ ಒಂದು ಕ್ರಾಂತಿದ ವಾತಾವರಣ ಇರಬೇಕು. ಪೋಲಿಂಗ್ ಸೆ ಪಹಲೇ ಆದ್ಮಿಕ ಲಗ್ನ ಚೀಕೆ ಆಮ್ ಆದ್ಮಿ ಪಾರ್ಟಿ ಚೀಕೆ ಎದುರಿಗೆ ಉತ್ತಾಯ ವಾತಾವರಣ ರಾಜಿ. ಪೋಲಿಂಗ್ ಬೂತ್ ಅಲ್ಲಿ ಯಾರನ್ನ ಕುಣಿಸ್ತೀರಾ ಅದು ಸ್ವಲ್ಪ ಪ್ರಭಾವಿ ವ್ಯಕ್ತಿಗಳ ಪೋಲಿಂಗ್ ಬೂತ್ ಒಳಗೆ ನಾವು ಕುಣಿಸ್ಕೋಬೇಕಾಗತ್ತೆ. ಸೊ ಎಲ್ಲರೂ ಸೇರಿ ಕೊನೆಗೆ ಒಂದೇ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 10 ವರೆಗೆವರೆಗೂ ನಾವು ಪ್ರಚಾರ ಮಾಡಿದ್ರೆ ಮಾತ್ರ ನಮಗೆ ಒಂದು ಜಮನ ಜಪ್ನ ಮಾಡಲಿಕ್ಕೆ ಸಫಲ ಆಗ್ತೀವಿ. ಅದರ ಏಕ್ ಭೀ ಟೈಮ್ ಇಸ್ಮೇ ಕಮ್ ಕರ್ತೆ ಹೈ, ಏಕ್ ಘಂಟಾ ಭೀ ಅಗರ್ ದಿನ ಮೇ ಪ್ರಚಾರ ಕಮ್ ಕರೆಂಗೆ ತೋ 10 ದಿನ ಕಾ 8 ದಿನ ಕಾ ಅಂದರ್ ಮೇ 10 ಘಂಟಾ ಆಪ್ಕಾ ಕಮ್ ಹೋ ಜಾಯೇಗಾ. 10 ಘಂಟಾ ಕಾ ಮತಲಬ್ 100 ಆದ್ಮಿ ಸೇ ಆಪ್ ಟಚ್ ಕಮ್ ಕರೆಂಗೆ. ಸೊ ತಮ್ಮೆಲ್ಲರಿಗೆ ನಾನು ಪ್ರಣಾಮ ಮಾಡಿ ಈ ಯುದ್ಧ ಇರೋದು ಏಕ್ ತರಫ್ ಕಾಂಗ್ರೆಸ್ ಭಾಗ್ ದೂಸರಿ ತರಫ್ ಬಿಜೆಪಿ ಭಾಗ್ ಔರ್ ಯಹಾ ಪೆ ದೇಶ್ ಭಕ್ತ್ ಲೋಗ್ ಕೆ ಸಾರೇ ದೇಶ್ ಕೆ. लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए, साथ ही साथ लाइक शेयर और कमेंट करना ना भूलिए.